ಸಮಯದಲ್ಲಿ ನಮ್ಮ ವಾಟ್ಸಪ್ನ ಮೇಲ್ಭಾಗದಲ್ಲಿ ಒಂದು ಸಣ್ಣ ಸರ್ಚ್ ಅಂತೇಳಿ ಒಂದು ಬಟನ್ ಕೊಟ್ಟಿದ್ದಾರೆ. ಇದರ ಉಪಯೋಗ ಏನು ಅಂತ ಹೇಳಿದ್ರೆ ಅದನ್ನು ಒತ್ತಿದ ತಕ್ಷಣ ನಮಗೆ ಫೋಟೋಗಳನ್ನ ಡೈರೆಕ್ಟ್ ಆಗಿ ಸರ್ಚ್ ಮಾಡಬಹುದು. ನೋಡಿ ಇಲ್ಲಿ ಫೋಟೋಸ್ ಅಂತೇಳಿ ಕೊಡಿ ಅಥವಾ PDF ಅಂತೇಳಿ ಕೊಡಿ. PDF ಅಂತ ಕೊಟ್ಟಾಗ ನಮ್ಮ ಫೋನಲ್ಲಿ ಬಂದಂತ PDFಗಳು ಪೂರ್ತಿ ಸರ್ಚ್ ಆಗಲ್ಪಡ್ತದೆ. ಅಂದ್ರೆ ಯಾವ್ದು ಬಂದಿದೆ ನೋಡಿ, ಮೊದಲು ಯಾವುದು ನೀವು ಬಳಸ್ತಾ ಇದ್ರಿ, ಇವುಗಳನ್ನ ಹುಡುಕುವಂತ ಅವಶ್ಯಕತೆ ಇಲ್ಲ. ಒಂದು ಗ್ರೂಪ್ನಿಂದ ಇನ್ನೊಂದು ಗ್ರೂಪಿಗೆ ಹುಡುಕುವಂತ ಅವಶ್ಯಕತೆ ಇಲ್ಲ, ನೇರವಾಗಿ ನಮಗೆ ತೋರಿಸ್ತದೆ. ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ, ನಾವು ಈ ಸರ್ಚ್ ಬಟನ್ ನ ಉಪಯೋಗಿಸೋದ್ರ ಮುಖಾಂತರ ನಮ್ಮ ಇದರಲ್ಲಿ ಯಾವ್ದಾದ್ರು ಫೋಟೋಸ್ ಬಂದಿದ್ರೆ ಆ ಫೈಲ್ಗಳಿಗೆ ಹೆಸರು ಕೊಟ್ಟಿದ್ರೆ ಅವುಗಳನ್ನ ಸರ್ಚ್ ಮಾಡಬಹುದು. ಇನ್ನೊಂದು ಉಪಯೋಗ ಅಂತ ಹೇಳಿದ್ರೆ, ಈಗ ಯಾರ್ದೋ ಒಬ್ಬರದು ಬರ್ತ್ಡೇ ನಮಗೆ ವಿಶ್ ಮಾಡಬೇಕು, ಓಕೆ. ಸೊ ಆ ಬರ್ತ್ಡೇ ಅಂತೇಳಿ ಜಸ್ಟ್ ಟೈಪ್ ಹೊಡೆದೆ. ಸೊ ಹ್ಯಾಪಿ ಬರ್ತ್ಡೇ ಅಂತೇಳಿ ನೀವು ಯಾರ್ಯಾರಿಗೆ ಮೆಸೇಜ್ ಮಾಡಿದ್ದೀರಿ ಅಥವಾ ಬೇರೆಯವರು ಯಾರು ಮೆಸೇಜ್ ಮಾಡಿದ್ದಾರೆ, ಯಾವ ಗ್ರೂಪಲ್ಲಿದೆ, ಅದೆಲ್ಲವೂ ಡಿಸ್ಪ್ಲೇ ಆಗ್ತದೆ. ಆವಾಗ ನಿಮಗೆ ಬರ್ತ್ಡೇ ಮೆಸೇಜ್ಗಳು ನೀವು ಯಾರಿಗೆ ಕಳಿಸಿದ್ರೆ ಗೊತ್ತಾಗ್ತದೆ. ಇದರ ಉಪಯೋಗ ಏನು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ಈಗ ಒಬ್ಬರದು ಬರ್ತ್ಡೇ ನನಗೆ ಮರೆತು ಹೋಗಿದೆ, ಓಕೆ. ಸೊ ಅವರ ಹೆಸರನ್ನು ನೀವು ಟೈಪ್ ಹೊಡೀರಿ. ಈಗ ಜಸ್ಟ್ ನಾನು ನನ್ನ ಗ್ರೂಪಲ್ಲಿರುವಂಥ ಒಬ್ಬರದು ಇದನ್ನು ಹೆಸರನ್ನು ಟೈಪ್ ಹೊಡಿ. ಸೊ ಅವರಿಗೆ ನಾವು ಏನೇನು ಮಾಡಿದ್ದೀವಿ, ಅವರ ಬರ್ತ್ಡೇ ಯಾವಾಗಿದೆ, ಅವ್ರ ಬರ್ತ್ಡೇ ಯಾವತ್ತಿದೆ ಎನ್ನುವುದನ್ನು ಗೊತ್ತು ಮಾಡೋಕ್ಕೆ ಅವರಿಗೆ ಕಳಿಸಿರುವಂಥ ಮೆಸೇಜ್ಗಳು ನಮಗೆ ಡಿಸ್ಪ್ಲೇ ಆಗ್ತದೆ, ಓಕೆ. ಸೊ ಈ ರೀತಿ ಅಂದರೆ ನಿಮ್ಮ ಈಗ ನೋಡಿ, ಈ ರೀತಿ ಒಂದು ಹೆಸರನ್ನ ಟೈಪ್ ಹೊಡೆದೆ, ಓಕೆ. ನೋಡಿ, ಅವರ ಮೇನ್ ಪೇಜ್ ಡಿಸ್ಪ್ಲೇ ಆಯಿತು. ನೆಕ್ಸ್ಟ್ ಅವರ ಬಗ್ಗೆ ಇರುವಂತಹ ಇನ್ಫಾರ್ಮೇಷನ್ಗಳು, ಅವರ ಬರ್ತ್ಡೇಗಳು ನೋಡಿ, ಇಲ್ಲಿ ನೋಡಿ, ನಿಮಗೆ ಈ ಗ್ರೂಪ್ ಓಪನ್ ಮಾಡಿದ್ರೆ ಸಾಕು ಅವ್ರ ಬರ್ತ್ಡೇ ಯಾವತ್ತಿತ್ತು ಅಂತ ಗೊತ್ತಾಗ್ತದೆ, ಓಕೆ. ಸೊ ಆ ರೀತಿ ನಾವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಇನ್ನೂ ಹೆಚ್ಚು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಈಗ ವರ್ಡ್ ಫೈಲನ್ನು ಅಥವಾ DOCಗಳನ್ನು ಏನಾದರೂ ಕಳಿಸಿದ್ರೆ ಅದನ್ನು ಹುಡುಕ್ಬೋದು. DOC ಅಂತೇಳಿ, DOCS ಅಂತೇಳಿ ಟೈಪ್ ಹೊಡೆದು ಸರ್ಚ್ ಕೊಡಿ. ಸೊ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ DOCS ಎನ್ನುವ ಡಾಕ್ಯುಮೆಂಟ್ ಯಾವ್ಯಾವ ಗ್ರೂಪ್ಗಳಲ್ಲಿದೆ, ನೀವು ಯಾರ್ಯಾರಿಗೆ ಸೆಂಡ್ ಮಾಡಿದ್ದೀರಿ, ಅದೆಲ್ಲವೂ ನೋಡಿ ಇಲ್ಲಿ ಬರ್ತಾ ಇದೆ. DOCS ಅಂದರೆ ನೋಡಿ, DOCS ಅಂತಲೇ ಬರ್ತಾ ಇದೆ. ಅಂದರೆ ಏನು ಹೇಳಿ, ಅದು ಒಂದು ಡಾಕ್ಯುಮೆಂಟ್ ಫೈಲ್, ಡಾಕ್ಯುಮೆಂಟ್ ಅಂತೇಳಿ ಕರಿತೀವಿ. ಆ ಡಾಕ್ಯುಮೆಂಟ್ ಎಲ್ಲೆಲ್ಲಿದ್ದಾವೆ ಅವೆಲ್ಲ ಡಿಸ್ಪ್ಲೇ ಆಗ್ತಾ ಇದೆ, ಓಕೆ. ಸೊ ಹಿಂಗೆ ಜಸ್ಟ್ ಕೆಳಗಡೆ ಹೋಗ್ತಾ ಇದ್ರೆ ಸಾಕು, ತುಂಬ ಹಳೇದು ಕೂಡ ಡಿಸ್ಪ್ಲೇ ಆಗ್ತದೆ. ತುಂಬ ಸ್ವಲ್ಪ ಕೆಳಗಡೆ ಹೋಗಿ ಹಿಂಗೆ ನೋಡಿ, ಓಕೆ. ನಿಮ್ಮ ಫೋನ್ಗಳು ಡಿಲೀಟ್ ಆಗದೇ ಇದ್ದರೆ ಹಳೆ ವರ್ಷದ್ದು 2000 ಈಗ ನೋಡಿ 2019ರದ್ದು ಡಿಸ್ಪ್ಲೇ ಆಗಿದೆ, 2019ರದ್ದು, ಓಕೆ. ಬಿಸಿ 2019ರದ್ದು ಡಿಸ್ಪ್ಲೇ ಆಗಿದೆ. ಆ ರೀತಿ ನಾವು ನಮ್ಮ ಹಳೆ ವಿಚಾರಗಳನ್ನ ನಾವು ಇಲ್ಲಿ ಪಡೆಯಲಿಕ್ಕೆ ಬಳಸುವಂತಹ ಬಟನ್ನೇ ಸರ್ಚ್ ಬಟನ್. ಈ ರೀತಿ ಬಟನ್ ಎಲ್ಲ ಕಡೆ ಇದೆ, ಫೇಸ್ಬುಕ್ಕಲ್ಲಿದೆ, ಯೂಟ್ಯೂಬಲ್ಲಿದೆ. ನಮಗೆ ಬೇಕಾಗಿರೋ ವಿಚಾರಗಳನ್ನ ನಾವು ಸರ್ಚ್ ಮಾಡಿ ನೋಡುವಂಥ ಒಂದು ಜಾಗ, ಓಕೆ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಅದೇ ರೀತಿ ನೀವು ಫಾಲೋ ಮಾಡಿ, ಈ ಥರ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿಕೊಡಿ. ಎಲ್ಲರಿಗೂ ಧನ್ಯವಾದಗಳು.